ಎಲ್ಲೂದು ಸೀತಮ್ಮ ನಿನ್ನ ಮಗಳು ಅಂತ ಒಪ್ಕೊಂಡ್ಮೇಲೂ ಅದ್ಯಾಕೆ ಮುಖ ಗುಮ್ ಅಂತ ಊದಿಸ್ಕೊಂಡಿದ್ಯಾ? ಅವ್ರನ್ನ ಸಿಹಿ ಅಂತ ಕರೀತಾ ಇಲ್ವಲ್ಲ, ಅದೇ ಬೇಜಾರು. ಸಿಹಿ ಅಂತ ಯಾಕೆ ಕರಿಬೇಕು? ನೀನು ಸುಬ್ಬಿ ಅಂತ ಈಗ ಎಲ್ರಿಗೂ ಗೊತ್ತಾಗಿದ್ಯಾ ಅಲ್ವಾ? ಸೊ ನೀನ್ ಯಾಕೆ ಸಿಹಿ ಆಗಿರ್ತೀಯ? ಇನ್ಮೇಲಿಂದ ನೀನು ಸುಬ್ಬಿ. ಆದ್ರೂ ಒಂಥರ ಬೇಜಾರು ಸಿಹಿ. ಸೀತಮ್ಮನ ಸಿಹಿ ಸಿಹಿ ಅಂತ ಎಷ್ಟು ಪ್ರೀತಿ ಮಾಡ್ತಾ ಇದ್ಲು. ಎಲ್ರು ನನ್ನ ಸಿಹಿ ಸಿಹಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ನಾನು ಸುಬ್ಬಿ ಅನ್ನೋದೇ ಮರ್ತೋಗಿತ್ತು. ಅದೆಲ್ಲ ಹಳೆ ಕತೆ. ಇನ್ಮೇಲೆಯಿಂದ ನೀನು ಸುಬ್ಬಿ, ನಾನು ಸಿಹಿ. ಸೀತಮ್ಮನೂ ಅಷ್ಟೇ ನಿನ್ನ ಸುಬ್ಬಿಯಾಗಿ ಒಪ್ಕೊಂಡು ನಿನ್ನ ಪ್ರೀತಿ ಮಾಡ್ತಿದ್ದಾರೆ. ಖುಷಿ ಪಡು. ಸುಬ್ಬಿ, ಏನ್ ಆಚೆ ಕೂತಿದ್ಯಾ? ಇದು ನಿಂಗೆ ಇಷ್ಟ ಅಂತ ಹೇಳ್ದಲ್ಲ, ತಗೋತೀನಿ. ಥ್ಯಾಂಕ್ಸ್ ಸೀತಮ್ಮ. ಏನೋ ಅಮ್ಮ ಮಗಳು ಇಬ್ರು ನನ್ನ ಮರ್ತು ಬಿಟ್ರಾ? ಸುಬ್ಬಿ ಗುಬ್ಬಿಗೆ ಏನೋ ಸ್ಪೆಷಲ್ ಮಾಡ್ಕೊಟ್ಟಂಗಿದೆ ಸೀತಮ್ಮ. ಹೂವಪ್ಪ, ಸೂಪರ್ ಡೂಪರ್ ಆಗಿದೆ. ನೀನು ತಿನ್ನು. ಯಮ್ಮಿ ಮೈ ಟಮ್ಮಿ. ನೋಡಿ ರಾಮ್, ಸುಬ್ಬಿ ಎಷ್ಟು ಚೆನ್ನಾಗಿ ತಿಂತಿದ್ದಾಳೆ. ಸಿಹಿ ಆಗಿದ್ರೆ ಎಷ್ಟು ಸತಾಯಿಸ್ತಿರ್ಲು ನಮ್ಮನ್ನ. ನಾನು ಸಿಹಿ ತರಾನೇ ಹಠ ಮಾಡಿದ್ರೆ ಸೀತಮ್ಮ ನನ್ನ ಸಿಹಿ ತರಾನೇ ಮುದ್ದು ಮಾಡ್ತಾಳೆ ಅನ್ಸುತ್ತೆ. ಸೀತಮ್ಮ, ಇದು ನಂಗೆ ಬೇಡ, ಸಾಕು. ನಾನು ರಾಮ್ ಹತ್ರ ಸಿಹಿ ಸತಾಯಿಸ್ತಾಳೆ ಅಂತ ಮಾತಾಡ್ತಿದ್ರೆ ನೀನು ಹಿಂಗೆ ಮಾಡ್ತಿದ್ಯಾ? ನೀನು ಸಿಹಿ ಥರ ಮಾಡೋಕ್ಕೆ ಟ್ರೈ ಮಾಡಬೇಡ. ಸುಬ್ಬಿ, ನೀನು ನೀನಾಗಿರು. ನನಗೆ ಈ ಥರ ಎಲ್ಲ ಆಡಿದ್ರೆ ಇಷ್ಟ ಆಗೋದಿಲ್ಲ. ಸೀತಾ, ಅಪ್ಪ, ನಾನೇನ್ ಮಾಡ್ದೆ? ಹಠ ಮಾಡ್ದೆ ಅಲ್ವಾ? ಸೀತಮ್ಮ ಕೋಪ ಮಾಡ್ಕೊಂಡು ಹೋದ್ರು ಅಷ್ಟೇ. ಸೀತಮ್ಮನ್ಗೆ ನಿನ್ ಸುಬ್ಬಿ ಆಗಿರೋದೇ ಇಷ್ಟ.